ಓಕೆ 100 ಸಿಸಿ ಬೈಕ್ ಅಲ್ಲಿ ಲಡಾಕ್ ಮಾಡ್ತಾ ಇದ್ದಾರೆ ನಾವೆಲ್ಲ ಒಟ್ಟಿಗೆ ಹೋಗ್ತಿದ್ದೇವೆ ಈಗ ಹಬೀಬಿ ವೆಲ್ಕಮ್ ಟು ಅಟಲ್ ಗಾಡಿ ಚಲಾರೆ ಗೈಸ್ ಫೈನಲಿ ಅಟಲ್ ಟನಲ್ ಕ್ರಾಸ್ ಮಾಡಿ ಬಂದ್ವಿ ಅಲ್ಲೇನ್ ಕಾಣ್ತಾ ಇದೆ ಅಲ್ಲ ಟನಲ್ ಸಾಲಿಡ್ ಉಂಟು ಯಾರು ತಗೊಂಡಿದ್ರೆ ಕಣ್ಣು ಮುಚ್ಚಿ ತಗೋಬಹುದು ಆಗ ಬಂದ್ ಕರ್ಕೆ ನೀ ಸಕ್ತ ಕೋಯಿಬಿ ಮೈಸ್ ಮದಿ ಕೇಸಾ ಲಗ್ ರಹಾ ಹೈ हॉर्न बहुत अच्छी है यार हमारा और कुछ आ रहा है एंड भाई बन भी दिया रहेगा सो गाइस अंतु वा ले आहा अमृता अमृता हेलो गाइस गुड मॉर्निंग वेलकम बैक टू आवर यूट्यूब चैनल नानी गिरोदु हेमा जी और अंगड़ी एदुरुगडे टी स्टॉल एदुरुगडे ऐनंतंद्रे नानु रैडु इवत्तिन ब्लॉग इल्लिंद स्टार्ट माड्ता इद्देने नम्म रैड अल्ली मत्तोब्बरु जॉइन आग्तिद्रे ओंदोंदु पर्सन सूर्य भाई हाय बोल दो हाय इवरु नम्म जोते जॉइन आग्ता इद्दारे ईग लडाक रैड गे अवरु यमा बाइक बोन्सो बाइक यमा सेलोटो ओके 100 सीसी बाइक अल्ली लडाक मारता इद्दारे नावेल्ल ओट्टिगे होग्तिद्देवे ईग मत्तोंदु एनु अंत हेळिद्रे भाई बाइक ना ओड्ता इद्दीनि नानु दीदी ओट्टिगे होग्तिद्दीवि दीदी जान प्यारी है ना बुल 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 थोड़ा ध्यान से चलाना ओके जाएंगे ना ओके एंड नहीं नहीं ना जाएंगे बनी नोड़ स्वल दूर ओडस्ता अस्टे इन सुमार दिवस आयु गाड़ी ओडसल अदर सल गए आगत निन्े ट्रई मे कई तुम नोड़े ओडसल एंड बाई हर हेबड़ा बाई देखूंगा मैं थोड़े दूर तक होगा तुम कंटिन्यू करता नहीं तो आप ही मर दिए ये 3 महीना हो चुका है मैं राइड नहीं किया हूँ कल मुझे तकलीफ हो गया था देखेंगे ओके जय श्री राम सो गाइस फाइनली ना राइड मोड़को बंद वीडियो मिल फाइनली टनल रीच आगे अटल टनल बाई बदले बंदक एंड सूर्य बाई कैसा लगा तमिल बर्तदे बाइक नम जीजू गे तमिल बर्तदे अटल टनल क्रॉस हलो भाई जाएंगे अंदर जाएंगे जो बोले सोनियल चलो भाई चल जाएंगे बोला कर दिया सो गाइस स्लो जाता हूं सो गाइस अंतु टनल एंटर आते थे ना वेगा इतु सी लेवल इंदा सुमारो 10,040 फीट हाइट अल इदे एंड एन अंत हेळिद्रे इतु बरप्परे हबीबी वेलकम टू अटल टनल एंड इदु बराबर 9.5 किलोमीटर उद्दक इदे वळक मात्र फुल अंदर एसी आग्दंग आगुत्ते तुंबा खुशी आगुत्ते ओ सॉरी गाइस इष्ट तंक करेक्ट आगि काणलिल्ल अंतकंद्रे पूजा दीदी एनिद्दारल्ल अवरु वीडियो माड्ता इद्दरु सरि आगलिल्ल अदु ई गिट्टिदेने Woo!
ये गाड़ी चला रहे हैं ब्रिज में लिदी भी वीडियो अटा क्रॉस ले कड़े हरटदेवे लेमार मुनूर तोबार किलोमीटर बाकी है कारगिल 450 किलोमीटर ना गाड़ी पार्किंग गाड़ी पार्किंग ना फोटो गिटो हटकोली गाड़ी फाइनली अटल टनल क्रॉस बंदी अल का टनल टनल क्रॉस ना कड़े बंदी ले रोड के तुम खुशी आगे नाड़े मत सिजू होते रिटर्न हंगं बहुत खुशी आयो भाई बहुत खुशी हुआ गाड़ी बहुत सही चॉइस की है बहुत सही है एंड करी है मैंने चॉइस ओके मेरी दीदी करे ओके एंड ना तो इधर जो एचडीडी रोस्टर क्या है तरक वाली नहीं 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 आप सूप है टमाटो नहीं भाई के रोस्टर ये तो तुम्बा चना की तो गाड़ी मात्रा यार तोड़ने तो बहुत तो रॉयल एनफील्ड क्लासिक इंता इष्ट पटाड़ी मतन बराबरी निम्द 32,000-40,000 रुपीस सेव आगते रॉयल एनफील्ड ओ वन 280 वो नीचे का इंजन गार्ड नहीं देता है इंजन गार्ड नहीं देता है एलईडी नहीं है ना ये सब कुछ हेलोजन है उसका पूरा हेलोजन ट्विन सिलेंडर नहीं है ना वो लिक्विड कूल्ड भी नहीं है हाँ लिक्विड कूल्ड नहीं है ये लिक्विड कूल्ड है तो इसको आप नॉनस्टॉप 800 किलोमीटर भी नॉनस्टॉप रन कर सकते हैं एयर कूल्ड है मतलब ये लिक्विड कूल्ड है ठीक है और सिक्स मेन चीज सिक्स गियर बॉक्स गाड़ी मात्र सॉलिड उंटो यार तकोद्रे कण मुझे तकब आग बंद करके ले सकते कोई भी गाड़ी मात्र ना ही हड़को बंदल वाह फील मात्र सूपर बात नोड़ नान सुमार जन हेतने क्रूजर तकोलो सरी गाड़ी ओके बाय वन सेकंड थैंक यू सो मच एंड बाय अला जीजू जीजू एंड दीदी ब्रिगो मिस ना तुम्बा बहुत मिस सेम सेम जल्द से जल्द मिलेंगे हम दिल्ली में मिलेंगे अभी दिल्ली आ जाऊंगा जाते वक्त मिल के जाऊंगा हाँ श्योर मेरी दीदी जल्दी मिलेंगे निजे लो आपको तुम्हें मिस मत कौन देने आ रहा ओके ओके गाइस ನಾವು ಇಲ್ಲಿಂದ ಆಗಿ ಬಿಡ್ತಾ ಇದ್ವಿ ಬಾಯಿ ಹೋಗ್ತಾ ಇದ್ದಾರೆ ಮನಾಲಿ ಕಡೆಗೆ ನಾನು ಮತ್ತೆ ದಿ ಹೀರೋ ಪ್ರೈಡರ್ ಆ್ಯಂಡ್ ಸೂರ್ಯ ಬಾಯ್ ಎಲ್ಲ ಸರಿ ಲೇ ಕಡೆ ಪ್ರಯಾಣ ಸ್ಟಾರ್ಟ್ ಮಾಡ್ತೇವೆ ಅವರ್ ಸ್ಟಾಪ್ ಕಿದರ ಈಗ ಮ್ಯಾಕ್ಸಿಮಮ್ ಅಭಿ ಶುರು ಕರೆಂಗೆ ತೋ ಸಿಸು ಸಿಸು ಸೋ ನೈ ಜಿಸ್ಪಾ ಯಾ ಪಾನ್ ಓಕೆ ಆಮೇ ಜರಿಕನ್ ಲೆನಾ ಹೈ ಉಧರ್ ಜರಿಕನ್ ಲೆನಾ ಕಹಾ ಜನಾ ಕೆಲಾಂಗ್ ಮೇ ಲೆನಾ ಕೆಲಾಂಗ್ ಓಕೆ ಕೆಲಾಂಗ್ ಅಲ್ಲಿ ಜರಿಕನ್ ಅಲ್ಲಿ ತೋಂತೆ ಅಂಡ್ ಲಾಸ್ಟ್ ಫೆಡರಲ್ ಬ್ಯಾಂಕ್ ಇರೋದು ಕೆಲಾಂಗ್ ಅಲ್ಲಿ ಫ್ಯೂಲ್ ಲುಕ್ ಮಾಡ್ಕೊಂತಾನೆ ಅಂಡ್ ಜರಿಕನ್ ತಗೊಂಡು ಅದ್ರ ಸ ಫಿಲ್ಮ್ ಇಟ್ಕೊಬಿಡ್ತೇವೆ ತುಂಬಾ ಖುಷಿ ಆಯ್ತು ಇಲ್ಲಿ ಆದ್ರೆ ಒಂದ್ ಮಾತ್ರ ಮನ್ಸಲ್ಲಿ ಬರ್ತಿರೋದು ಅಂದ್ರೆ ಇವರಿಬ್ರನ್ನ ಬಿಟ್ಟು ಹೋಗ್ಬೇಕು ಇವರಿಬ್ರನ್ನ ಬಿಟ್ಟು ಹೋಗ್ಬೇಕು ಅನ್ನೋದು ಒಂದೇ ಬೇಜಾರು मिलेंगे ना अभी जल्दी जल्दी मिलेंगे टेंशन जल्दी मिलेंगे जल्दी से मिलेंगे हाँ जल्दी मिलेंगे दिल्ली में मिलेंगे या फिर जहाँ तू बोलेगा वहीं आ जाएंगे एसडी उठाएंगे आ जाएंगे आइए हाँ जल्दी आएंगे चल चल जाता इमोशनल मत हो ए बस वैसे जू ये मेरा साला मिला है मेरे को
बहुत ज्यादा इमोशनल हो गया। मिस करूंगा इसको, मिस करूंगा अपने यूरोपियन राइडर भाई को, मिस करूंगा। मैं आ रहा हूँ सच में, बहुत जल्दी आ रहा हूँ। ये दोनों दिल्ली आएंगे, अभी दिल्ली आएंगे और सूर्या भाई भी आएंगे। दिल्ली होगा ना, दिल्ली आदर्श बेग होगी, फिर जल्दी मिलेंगे। जल्दी मिलेंगे ना, पक्का जल्दी मिलेंगे। तो कुछ थोड़े से फोटो शूट वगैरह चल रहे हैं। हाँ। इसे साथ नहीं आएगी। आई तक इधर ऑर्डर है किधर, रोटी बराला इसे तो अब साथ नहीं आएंगे, चलेंगे जिम में। अब यहाँ से इनका रास्ता इधर, इनका रास्ता इधर, हमारा रास्ता इधर। देखो नोड़े सर, नुड़गन द क्रेज है कि देड़े घर चला जाएगा। So guys, ನೋಡಿದ್ರಲ್ಲ ಹುಡುಗಂದ ಯಾತರ ಕ್ರೇಜ್ ಇದೆ ಹೇಳಿ, ಇಂಜಿನ್ ಹೊಡೆದಾಕ್ಬೇಕಾದ್ರೆ ರೆಡಿ ಆಗ್ಬಿಟ್ಟಿದ್ರೆ ಹೇಳಿದ್ರು, ಹೆಂಗಿದ್ರು ಕನ್ನಡ ಅರ್ಥ ಆಗಲ್ಲ ಸಂತು ರೆಡಿ ಹೊಟ್ಟಿದ್ದಾರೆ। आपको कैसे लगा, आप कहाँ से है? बहुत अच्छा लगा, लखनऊ से। यूपी से? लखनऊ, यूपी लखनऊ। मैं लखनऊ होते हुए आया हूँ। वो लखनऊ से ही है मगर दिल्ली पे रहता है। अच्छा। मैं तो साउथ से, कर्नाटक से हूँ। कर्नाटक से? सभी अलग अलग है, वो दोनों कपल से। वो महाराष्ट्र से, मैं कर्नाटक से हूँ। अलग अलग ऐसे रस्ते पे हमारा रिश्ता बन गया। एंड भाई आप ही मजा तो शोर नोड़ेगा। दीदी तेरा पति दीवाना। जय महेश्वरी। बाय ऑल, फिर से मिलेंगे। ब्लॉग तो जल्द से जल्द आ जाएगा, नोटिफिकेशन आएगा, आप आते हैं। जय श्री राम। भाई कैसा लग रहा है? हॉर्न बहुत अच्छी है यार। हमारा और कुछ आ रहा है। एंड भाई बन वीडियो रहेगा। ओके अभी ಇಲ್ಲಿಂದ ಹೊರಡೋಣ, ಇಲ್ಲೇ ಟೈಮ್ ಹೋಗ್ತಾ ಇದ್ರೆ ಮಧ್ಯಾಹ್ನ ಅಂದ್ರೆ ಪೂರ್ತಿ ಸೀನ್ ಇಲ್ಲಿದೆ ಆಗ್ಬಿಟ್ಟಿದೆ ಈಗ ಭಾಯ್, ಪೂರಾ ಸೀನ್ ಇದರ್ಕ ಕವರ್ ಬರ ಹೋತಾ। ಯೂಟ್ಯೂಬ್ ಚಾನಲ್ ನಾ ಹೋನೆ ಕಾ ನತೀಜಾ। भाई जाएंगे सूर्य भाई, सूर्य भाई रेडी है ना? जय महेश्वरी। बोलो सियावर रामचंद्र की। सो गाइस अंतु हुआ ले लेनो, इल्लिंद वेलकम गेट इधर इल्लिंद स्टार्ट मारते थे ना वो। एंड नम जो इधर है सूर्य भाई, सूर्य भाई हाय। ಗಾಯ್ಸ್ ಹೀಗೆ ಮುಂದ್ ಬರ್ತಾ ಇಲ್ಲೊಂದ್ ಲೇಕ್ ನೋಡಿದ್ವಿ, ವಾವ್ ಸಕ್ಕತ್ತಾಗಿದೆ ಮಾತ್ರ ಇಲ್ಲಿ ಪ್ಯಾಡಲ್ ಬೋಟಿಂಗ್ ಸಹಿತ ಇದೆ ಇಲ್ಲಿ, ನೀವು ನೋಡ್ತಿದ್ರಲ್ಲ। ನನ್ನ ಹತ್ರ ಅಮೌಂಟ್ ಇಲ್ಲ, ಇಲ್ದಿದ್ರೆ ನಾನು ಮಾಡ್ತಿದ್ದೆ ನೋಡಿ ಹೇಗೆ ಕಾಣ್ತದೆ ಅಂತೇಳಿ। ಅಲ್ಲೊಂದು ವಾಟರ್ ಫಾಲು ಇದೆ, ಅಲ್ಲೇನು ಕಾಣ್ತಾ ಇದೆ ಅಲ್ಲ, ವಾಟರ್ ಫಾಲ್ ಆಗ್ತಾ ಇದೆ। ಲೊಕೇಶನ್ ಮಾತ್ರ, ವ್ಯೂ ಮಾತ್ರ ಸಕ್ಕತ್ತಾಗಿದೆ। ಏನ ಸೂರ್ಯ ಭಾಯ್ ಬಹುತ್ ಸಹಿ ದಿಕ್ಕ ಇಲ್ಲಿಂದ ಮುಂದೆ ಹೊರಡೋಣ, ಯಾಕಂತ ಹೇಳಿದ್ರೆ ಗಾಡಿ ಏನಂದ್ರೆ ಪಿಕಪ್ ತಗೊಂತ ಇಲ್ಲ, ಪಿಕಪ್ ಡೌನ್ ಆಗಿದೆ। ಮುಂದೆ ಎಲ್ಲರೂ ಮೆಕ್ಯಾನಿಕ್ ಸಿಕ್ಕರೆ ನೋಡಬೇಕು, ಪಿಕಪ್ ಒಂದು ಚೆಕ್ ಮಾಡಿಸ್ಬೇಕು। ಬನ್ನಿ ಇನ್ನು ಹೊರಡೋಣ। ಜಯ ಶ್ರೀರಾಮ್।
ಸಿಜು ರೀಚ್ ಆಗಿದ್ವಿ. ಸಿಜು ರೀಚ್ ಆಗಿದ್ದೆಯಾ? ವಾವ್, ಯಾವ ತರ ಅಂತ ಅಂದ್ರೆ ಹೇಳಲಿಕ್ಕಾಗಲ್ಲ ಆ ತರ ಅಂತ ವ್ಯೂ. ಇಲ್ಲಿ ನೀವು ನೋಡ್ತಿದ್ರಲ್ಲ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಇಲ್ಲಿ ಪೂರ್ತಿ ಏನಂತ ಹೇಳಿದ್ರೆ ಕೃಷಿ ಇತರ ಚಟುವಟಿಕೆ ಎಲ್ಲ ನಡೀತದೆ ಇಲ್ಲಿ. ತುಂಬಾ ಖುಷಿ ಆಗ್ತಿದೆ ಅಲ್ಲಿ ನೋಡ್ಲಿಕ್ಕೆ. ಅಂಡ್ ನಾವೊಂದು ಸ್ಮಾಲ್ ವಾಟರ್ ಫಾಲ್ ನೋಡಿದ್ದೇವೆ. ವಾಟರ್ ಫಾಲ್ ಈಗ ಏನಂತ ಹೇಳಿದ್ರೆ ಆಸರ ಆಗ್ತಿತ್ತು, ಕುಡಿಗೆ ನೀರಲ್ಲಿ ಆಗಿತ್ತು. ಸೊ ಅದಕ್ಕೆ ಈ ವಾಟರ್ ಫಾಲ್ನೇ ನಾವು ಟೇಸ್ಟ್ ಮಾಡೋಣ. ಕ್ಯಾನ್ ವಿ ಟೇಸ್ಟ್ ಇಟ್? ಓಕೆ. ಬನ್ನಿ ಟೇಸ್ಟ್ ಮಾಡೋಣ ಈ ವಾಟರ್ ಫಾಲ್ನ. ಈ ವಾಟರ್ನ ಕುಡಿದು ನೋಡೋಣ ಹೇಗಿದೆ ಅಂತ ಹೇಳ್ಕೊಂಡು ಇದ್ರನ್ನು ಮಜಾ ಮಾಡೋಣ ನಾವೀಗ. ಗೈಸ್ ಬನ್ನಿ, ಈಗ ನಾವು ಈ ವಾಟರ್ ಫಾಲ್ ಅನ್ನ ಸವಿಯೋಣ, ಹೇಗಿದೆ ಅಂತ ನೋಡೋಣ. ಬನ್ನಿ. ಆಹಾ, ಈ ತರ ಒಂದು ಟೇಸ್ಟ್ ಇವೆಲ್ಲೂ ಕುಡಿದಿರೋ ಸಾಧ್ಯನೇ ಇಲ್ಲ ಆ ತರ ಆಗಿದೆ. ಏನು ಸ್ವೀಟ್, ಟೂ ಸ್ವೀಟ್, ಟೂ ಕೋಲ್ಡ್. ಇದ್ರಲ್ಲೂ ತುಂಬಾ ಕೋಲ್ಡ್ ಇದೆ. ಆಹಾ, ಇಲ್ಲಿಂದ ನಮ್ ಲೇ ರೈಡ್ ಸಕ್ಕತ್ತಾಗಿರತ್ತೆ. ಯಾಕಂತ ಅಂದ್ರೆ ಈ ಪೂರ್ತಿ ಡೇ ನೈಟ್ ನಾವು ಕೋಲ್ಡ್ ಅಲ್ಲೇ ಕಳಿಬೇಕು. ಬನ್ನಿ. ಮತ್ತೊಂದು ಏನಂತ ಆದ್ರೆ ಸೂರ್ಯಬಾಯಿ ಇದ್ದಿದ್ದಕ್ಕೆ ನಂಗೆ ಚಲೋ ಆಗ್ತದೆ. ಸೂರ್ಯ ಅಣ್ಣ ತಮಿಳ್ನಾಡಿಂದ ಇದ್ದಾರೆ, ಅವ್ರು ಇದ್ದಕ್ಕೆ ನಂಗೆ ಚಲೋ ಆಗ್ತದೆ. ಅವ್ರೇನಂತ ಇದ್ದಾರೆ ಅಂದ್ರೆ ಪೂರ್ತಿ ಇವ್ರ ಜೊತೆ ಕರ್ನಾಟಕದವ್ರಿಗೆ ಬನ್ನಿ ಅಂತ ಹೇಳ್ತಿದ್ದೆ. ನಂಗೆ ಒಬ್ಬನೇ ಇದ್ದೇನೆ, ಸ್ವಲ್ಪ ಅವರಿಗೆ ರೈಡಿಗೆ ಸ್ವಲ್ಪ ಸಮಸ್ಯೆ ಆಗ್ತದೆ, ಬನ್ನಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ನೋಡೋಣ ಏನಾಗತ್ತೆ ಅಂದ್ಕೊಂಡು. ಈಗ ಅವ್ರ ಗಾಡಿ ಸರಿ ಇಲ್ಲ, ಗಾಡಿ ಸ್ವಲ್ಪ ವರ್ಕ್ ಮಾಡಿಸ್ಬೇಕು, ಮಾಡಿಸ್ಕೊಡೋಣ. ಗೈಸ್, ಹಾಗೆ ಅಲ್ಲಿ ವಾಟರ್ ಎಲ್ಲ ಕುಡ್ದ ನಂತರ ಹಾಗೆ ಮುಂದೆ ಬರ್ತಾ ಇದ್ವಿ. ಬರ್ತಿರ್ಬೇಕಿದ್ರೆ ಸಿಜು ಏನು ಕ್ರಾಸ್ ಮಾಡೋದು ಬರ್ತಿರ್ಬೇಕಿದ್ರೆ ಸೈಕ್ಲಿಸ್ಟ್ ಬಾವು ಸಾಹೇಬ್ ಸೈಕ್ಲಿಸ್ಟ್ ಬಾವು ಸಾಹೇಬ್ ಅಂತೇಳಿ ಒಬ್ರು ಸಿಕ್ಕಿದ್ದಾರೆ. ಇವ್ರು ಮಹಾರಾಷ್ಟ್ರ ಪುಣೆ ಅವರು. ಇವರು ಸೈಕ್ಲಿಂಗ್ ಸ್ಟಾರ್ಟ್ ಮಾಡಿ ಬರೋಬ್ಬರಿ 30 ವರ್ಷ ಆಗಿದೆ. 1993 ಸ್ಟಾರ್ಟ್ ಮಾಡಿದ್ದಾರೆ ಸೈಕಲ್ ರೈಡಿಂಗು. ಏನ್ ನೋಡ್ತಿದ್ರ ಅವ್ರ ಪೂರ್ತಿ ಸೆಟಪ್. ಇವರೇ ಬಾವು ಸಾಹೇಬ್. ನಮಸ್ಕಾರ, ರಾಮ್ ರಾಮ್. ಏನ್ ನೋಡ್ತಿದ್ರ ಪೂರ್ತಿ ಸೆಟಪ್ ಇದು. ಬಾಬ್ ಸಾಹೇಬ್ ಬಾವು, ಕಿತ್ನಾ ಕಿಲೋ ಹೋ ಸಕ್ತ, ಕಿತ್ನಾ ಕೆಜಿ? ಅಬೌಟ್ 80 ಕೆಜಿ ಕಾ ವೇಟ್ ರಹತಾ. ಅಬೌಟ್ 80 ಕೆಜಿ. ಆಪ್ಕಾ ಉಮರ್? 50. ಆಪ್ಕಾ ಪೇರ್ ಚುನ ಹೈ? ಸಹೀ ಸೆ ಆಪ್ಕಾ ಪೇರ್ ಚುನ ಹೈ ಹಮೇ, ಕ್ಯೂಂಕಿ 80 ಕಿಲೋ, ಅಬೌವ್ 80 ಕಿಲೋ ಆಪ್ ಐಸಾ ಸೈಕಲ್ ರೈಡ್ ಹೈ ನಾ ಭಾಯಿ. ಹಮ್ ಬೈಕ್ ಪೇ ಜಾನೆ ಕೆ ಲಿಯೆ ಥೋಡಾ ಯೇ ಹೋ ರಹಾ ಹೈ ಹಮೇ. ಬೈಕ್ ಪೇ ಬೈಕ್ ಗಿರ್ ಜಾತಾ ಹೈ. ಆಪ್ಕೆ ಜೀವನ್ ಮೇ ಮೇರಾ ಜೈಸಾ ಸೈಕಲ್ ರೈಡರ್ ನಹೀ ಮಿಲೇಗಾ. ಸಹೀ ಹೈ, ಸಹೀ ಹೈ. ಜೀವನ್ ಮೇ ಭೀ ನಹೀ ಮಿಲೇಗಾ ಔರ್ ಮೇ ಜಿಸ್ಕೋ ಭೀ. ಮತ್ತೊಂದು ಏನಂತ ಆದ್ರೆ ಪೂರ್ತಿ ಫ್ಯಾಮಿಲಿ ಇದ್ಯಾವುದು ಇಷ್ಟಪಡಲ್ಲ, ಒಂದೇ ಕಡೆ ಸ್ಟೇ ಆಗಿರುವಂಥದ್ದು. ಎಲ್ಲ ರಾತ್ರಿ ಆಗುತ್ತೆ, ಎಲ್ಲ ದಿವಸ ಕಳೀತಾರೆ. ಎಲ್ಲ ಅವ್ರಿಗೆ ಚಾಯ್ ಪಾನಿ ಅಂದ ಅಂದ್ರೆ ಊಟ ತಿಂಡಿ ಎಲ್ಲ ವ್ಯವಸ್ಥೆ ಆಗುತ್ತೆ. ಅಲ್ಲಿ ಇರ್ತಾರಂತೆ, ಎಲ್ಲ ಒಂಥರ ವಿಚಿತ್ರ ಆಗಿದ್ದಾರೆ ಅಂದ್ರೆ ಡಿಫ್ರೆಂಟ್ ಆಗಿದ್ದಾರೆ. ಅವ್ರದ್ದು ಬೋರ್ಡ್ ನೋಡಿ ಇದು. ಅರೆ ಭಾರತ ಪ್ರೆಸಿಡೆಂಟ್ ತಕ್ಕೆ ಲೆಟರ್ ಹೇ ಮೇರೆ ಪಾಸ್ ಮೇ. ಭಾರತ ಪ್ರೆಸಿಡೆಂಟ್ ತಕ್ಕೆ ಲೆಟರ್ ನೋಡಿ ಹೆಂಗೆ. ಆಲ್ ದಿ ಬೆಸ್ಟ್ ಫಾರ್ ಫ್ಯೂಚರ್ ರೈಡ್. ಓಕೆ ಸರ್, ಥ್ಯಾಂಕ್ ಯು. ಚಲ, ಜೈ ಶ್ರೀರಾಮ್. ಸೊ ಗೈಸ್, ಅಲ್ಲಿಂದ ಹೊರಟು ಬಂದ್ವಿ. ಸಿಜು ಎಲ್ಲ ಕ್ರಾಸ್ ಮಾಡಿ ತಾಂಡಿ ಕಡೆ ಹೊರಟಿದ್ವಿ. ತಾಂಡಿ ನಂತರ ಕೆಲವೊಂದಲ್ಲಿ ನಮ್ಮ ಗಾಡಿ ಸ್ವಲ್ಪ ರಿಪೇರ್ ಮಾಡ್ಕೊತ ಇದ್ದೀವಿ. ಅದ್ರ ನಂತರ ಮುಂದೋಡ್ತೇವೆ. ನೀವೇನು ನೋಡ್ತಿದ್ರಲ್ಲ ಇಲ್ಲಿ ನೋಡಿ, ನಿಜವಾಗ್ಲು ಲೊಕೇಶನ್ ಮಾತ್ರ ತುಂಬ ಸೈಕ್ ಆಗಿದೆ. ಏನು ನೋಡ್ತಾ ಇದ್ರಲ್ಲ ನೋಡ್ರಿ, ಅಗ್ರಿಕಲ್ಚರ್ ಲ್ಯಾಂಡ್ ಇದು. ಅಷ್ಟು ಅಲ್ಲಿ ಕಾಣ್ತಾ ಇರೋದು ಅಷ್ಟು ಅಗ್ರಿಕಲ್ಚರ್ ಲ್ಯಾಂಡ್ ನೋಡಿ. ಇದನ್ನು ಈ ಥರ ಕೃಷಿಗಾರಿಕೆಗೆ ಏನೋ ಅಂತಾರೆ, ದರೆ ರಸಿ ಏನೋ ಅಂತ ಹೇಳ್ತಾರೆ. ದರೆಗೆ ಮಾಡ್ತಾರೆ ಅದು. ಅಲ್ಲಿ ಏನಿದೆಲ್ಲ ಪೂರ್ತಿ ದರೆಗೆ ಮಾಡ್ತಾರೆ. ಏನು ಬೆಳೆದಿದ್ರು ನೀವು ಅಲ್ಲಿ ಕಾಣ್ತಾ ಇದೆಯಲ್ಲ, ದರೆಗೆ ಮಾಡ್ತಾ ಇರೋವಂಥದ್ದು ಒಂದು ಕೃಷಿಗಾರಿಕೆ ಅದು. ನೋಡಿ ಹಿಂಗಿದೆ ಅಂತೇಳಿ. ಇಲ್ಲಿ ಲ್ಯಾಂಡ್ ಸ್ಲೈಡ್ ತುಂಬ ಜಾಸ್ತಿ ಆಗುತ್ತೆ, ಎಷ್ಟೊತ್ತಿಗೆ ಬೇಕಾದ್ರೂ ಉದುರ್ಬೋದು. ಸೊ ಅದಕ್ಕೆ ನಾವು ಮುಂದೆ ಹೋಗ್ಬಿಡೋಣ. ಮೊನ್ನೆ ತುಂಬ ಲ್ಯಾಂಡ್ ಸ್ಲೈಡ್ ಆಗಿದೆ ಇಲ್ಲಿ, ತುಂಬ ಡೇಂಜರು. ಒಬ್ಬ ಒಂದಿಷ್ಟು ಜನರಿಗೆ ಹೊಡೆತನೂ ಬಿದ್ದಿದೆ. ಸೊ ಅದಕ್ಕೆ ನಿಲ್ಲೋದು ಬೇಡ, ಮುಂದೆ ಮೂವ್ ಆಗೋಣ.
ನೋಡಿ ಹೇಗಿದೆ ಅಂತೇಳಿ. ಸುತ್ತಲೂ ಪಹಾಡಿ, ಸುತ್ತಲೂ ಪೂರ್ತಿ ಹಿಲ್ಲೇ ಇರೋದು, ಫುಲ್ ಐಸೋ ಐಸೋ. ನೀವು ಒಳ್ಳೇನು ತುದಿ ಕಾಣ್ತಾ ಇದ್ದಲ್ಲ, ಹೊಳಿತಾ ಇದೆ ಅಂದರೆ ನಮ್ಮ ಕಣ್ಣಲ್ಲಿ ನೋಡ್ಲಿಕ್ಕೆ ಆಗ್ತಿಲ್ಲ, ಆ ಥರ ಹೊಳಿತಾ ಇದೆ ಅದು. ಬನ್ನಿ ಮುಂದೆ ಹೋದಂಗೆ ಇನ್ನೂ ಚೆನ್ನಾಗಿದೆ. ನನಗಂತೂ ಹೋಗೋ ಖುಷಿಯಲ್ಲಿದ್ದೇನೆ. ಆ್ಯಂಡ್ ಸಾದ್ ಬಾಯಿಗೆ ಇಲ್ಲಿಂದ ನಾವು ಬಾಯ್ ಬಾಯ್ ಅಂತ ಇದ್ದೀವಿ. ಯಾಕಂತ ಹೇಳಿದ್ರೆ ಅವರು ತುಂಬ ಸಮಸ್ಯೆಯಲ್ಲಿದ್ದಾನೆ, ಅವ್ರ ಹೆಲ್ತ್ ಸ್ವಲ್ಪ ಸರಿ ಇಲ್ಲ, ಆ್ಯಂಡ್ ಗಾಡಿನೂ ಕೈ ಕೊಟ್ಟಿದೆ. ಸೊ ಅದಕ್ಕೆ ಅವನೇನಂತಿದ್ದಾನೆ, ಪ್ಲೀಸ್ ನನ್ನ ಜೊತೆನೇ ಇರಿ ಅಂತ ಹೇಳ್ತಿದ್ದಾರೆ. ಯಾಕಂದರೆ ನಾವು ಸೌತವರು, ಅವರು ಸೌತವರು, ತಮಿಳ್ನಾಡು, ನಾವು ಕರ್ನಾಟಕ ಅಂತಾರೆ, ಅಕ್ಕಪಕ್ಕ ಮನೆಯವ್ರು ಇದ್ದಂಗಲ್ವ. ಅದಕ್ಕೆ ಅವರೇನಂತಿದ್ದಾನೆ, ಪ್ಲೀಸ್ ಬ್ರೋ ನಂಗೆ ಹೆಲ್ಪ್ ಮಾಡಿ ನನ್ನ ಜೊತೆನೇ ಇರಿ ಅಂತ ಹೇಳ್ಕೊಂಡು, ಅದಕ್ಕೆ ಸಾದ್ ಬಾಯಿಗೆ ಏನಂತ ಹೇಳಿದ್ದಾನೆ ಹೇಳಬೇಕು ಅಂದ್ಕೊಂಡಿದ್ದಾನೆ, ಮುಂದೆ ಹೊರಡಿ ಅಂತ ಹೇಳ್ಕೊಂಡು. ಯಾಕಂದರೆ ಲೇಟಾಗತ್ತೆ, ಬೈಕು ಕೈ ಕೊಟ್ಟಿದ್ದೆ ಅವ್ರದ್ದು, ಬೈಕು ತುಂಬ ದೂರ ಹೋಗ್ಲಿಕ್ಕಾಗಲ್ಲ, ದಿವಸಕ್ಕೆ ಒಂದು 100 ಕಿಲೋಮೀಟರ್ ದೊಡ್ಡ ಮಾತೆಯ. ಸೊ ಅದಕ್ಕೆ ಬೇಡ, ಕಳ್ಸ್ಕೊಟ್ಬಿಡ ಸಾದ್ ಬಾಯಿಗೆ, ನಾವು ಆರಾಮಾಗಿ ಹೋಗೋಣ ಅಂತ ಹೇಳಿದ್ದೀನಿ. ಸೊ ಗಾಯ್ಸ್, ನಿಜಲ್ಲೂ ಹೇಳ್ತೇನೆ, ಲೇ ರೋಡ್ ಮಾತ್ರ ಆಸಮ್. ಏನಂತ ಹೇಳಿದ್ರೆ ಒಂದಲ್ಲ ಒಂದು ನಾವು ನಿಂತ್ಕೊಂತಾನೆ ಹೋಗ್ಬೇಕು, ಪ್ರತಿಯೊಂದು 2-2 ಕಿಲೋಮೀಟರ್ಗೆ ನಿಂತ್ಕೋಬೇಕು. ಯಾಕಂದ್ರೆ ನೀವು ನೋಡ್ತಾ ಇದ್ರೆ ಎಲ್ಲ ಕಡೆ ಫುಲ್ಲು ಪಹಾಡು, ಫುಲ್ ಹಿಲ್ಸ್. ಅದಾದ ನಂತರ 2-2 ಕಿಲೋಮೀಟರ್ಗೆ ಈ ಥರ ಹೊಳೆ ಸಿಗತ್ತೆ. ಆ ಹೊಳೆ ನೋಡಿದ್ರೆ ಹೋಗಿ ನೀರು ಕುಡಿಬೇಕು ಅಂತೇಳಿ ಒಂಥರ ಆಸೆ ಆಗತ್ತೆ ಆ ಥರ. ಸೊ ಅದಕ್ಕೆ ಹೋಗಿ ನಾವೀಗ ಟೇಸ್ಟ್ ಮಾಡ್ಬೇಕು ಅಂದ್ಕೊಂಡ್ವಿ. ಈ ಟೇಸ್ಟ್ ಬನ್ನಿ ಟೇಸ್ಟ್ ಮಾಡೋಣ. ಹೋಗಿ ನೀರು ತುಂಬ ರಾಡಿ ಇದೆ, ನೀರೇನು ನೋಡ್ತಾ ಇದ್ರಲ್ಲ ತುಂಬ ಕೊಳಕಾಗಿದೆ, ಅದನ್ನು ಕುಡಿಬೇಕಲ್ಲೇನೋ ಆಸೆ ಆಗ್ಬಿಟ್ಟು, ಅದಕ್ಕೆ ಕುಡಿಯೋದು ಕೊಡೇದೆ ಏನು ಬೇಕಾರಾಗಲಿ. ಓ ಶಿಟ್ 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 ಶಿಟ್, ಶೂ ಹಸಿ ಆಗ್ತಾ ಇದೆ. ಬನ್ನಿ ನೀರು ಟೇಸ್ಟ್ ಮಾಡೋಣ. ಸಕ್ಕತ್ತಾಗಿದೆ, ಸಕ್ಕತ್ತಾಗಿದೆ. ಆಹಾ, ಅಮೃತ ಅಮೃತ, ನ್ಯಾಚುರಲ್ ಆಗಿ ಬರುವಂಥ ಇದು ಅಂದರೆ ಪ್ಯೂರ್ ಆಗಿರತ್ತೆ. ಯಾಕಂದರೆ ಐಸ್ ಕರ್ಗೆ ಬರುವಂಥ ನೀರಲ್ಲ ಇದು, ಪ್ಯೂರ್ ಆಗಿರತ್ತೆ. ಆ ಕಡೆ ನಮ್ಮ ಕಡೆ ಬರ್ತಾ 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 ಗಂಗೆ ಅನ್ನೋದು ಎಲ್ಲ ಕಸದಿಂದ ಅಶುದ್ಧ ಆಗಿರುತ್ತೆ. ಇಲ್ಲಿ ಕ್ಲೀನ್ ಆಗಿದೆ ನೋಡಿ. ಬಾಯ್ ಹುವಾ, ಸಂತು ಹೂವ ನೀರು ಕುಡಿದು ಬಂದ್ವಿ, ತುಂಬ ಟೇಸ್ಟಿ ಆಗಿತ್ತು. ಕೋಲ್ಡ್ ಆಗಿತ್ತು, ಮುಖನೂ ತೊಳೆದೆ. ಕೋಲ್ಡ್ ಅಂದ್ರೆ ಅಷ್ಟಿಸ್ತಲ್ಲ ಬ್ರೋ, ಫಸ್ಟ್ ಎಕ್ಸ್ಪೀರಿಯನ್ಸ್, ವೆರಿ ನೈಸ್, ವೆರಿ ಟೇಸ್ಟ್, ಚಿಲ್ ವಾಟರ್. ಕ್ಯಾನ್ ವಿ ಮೂವ್? ಓಕೆ ಬನ್ನಿ ಹೊರಡೋಣ. ಬೈಕು ಅಲ್ಲಿ ಸಿಟ್ಟು ಬಂದಿದ್ದೇನೆ, ಅಲ್ಲೇನು ಕಾಣ್ತದೆ ಬೈಕ್ ಅಲ್ಲಿದೆ. ಬ್ಯಾಗಲ್ಲಿ ಅಲರ್ಟ್ ಬಂದು ಹೊರಡೋಣ. ಅಷ್ಟೆಲ್ಲ ಹೆದರ್ಬೇಕಾಗಿದೆ ಅನ್ಸೇನಿಲ್ಲ, ಟ್ರಾವೆಲಲ್ಲಿ ಆರಾಮಾಗಿ ನಿಮ್ಮ ಬ್ಯಾಗು ಎಲ್ಲ ಆರಾಮಾಗಿ ಇಡಿ, ಸ್ವಲ್ಪ ಕಾಳಜಿ ಇರಲಿ ಅಷ್ಟೇ, ಮತ್ತೇನು ಹೆದರುವಂಥ ಸೀನೆಲ್ಲ ಇಲ್ಲ. ಬನ್ನಿ ಹೊರಡೋಣ. ಜೈ ಶ್ರೀರಾಮ್. ಸುಗಾಯ್ ಸಂತು, ನಮ್ಮ ಪರಿಸ್ಥಿತಿ ಒಂದೆರಡಲ್ಲ, ಗಾಡಿ ಪಂಚರ್ ಆಯಿತು, ಗಾಡಿ ಪಂಚರ್ ಆಗಿ ದೂಕಿ ದೂಕಿ ಸಾಕಾಯ್ತು, ವಿಡಿಯೋ ಮಾಡ್ಲಿಕ್ಕೆಲ್ಲ ಆಗಲಿಲ್ಲ. ಗಾಡಿ ಅಂತೂ ಪಂಚರ್ ಆಗಿದೆಲ್ಲ ತೆಗೆದೆಲ್ಲ ರೆಡಿ ಮಾಡ್ಕೊಂಡ್ವಿ. ರೆಡಿ ಮಾಡ್ಕೊಂಡು ಆದ ನಂತರ
ಎಲ್ಲ ಆಯ್ತು. ಬಾಯಿ ಹತ್ರ ಏನಂತ ಹೇಳಿದ್ರೆ ಒಂದು ಹೊದಿಲಿಕ್ ಸಹಿತ ಒಂದು ಬೆಡ್ಶೀಟ್ ಇಲ್ಲ, ಒಂದು ಬ್ಲ್ಯಾಕ್ ಅಂಟ್ ಇಲ್ಲ, ಎಂಥದ್ದು ಇಲ್ಲ, ಹಾಗೆ ಬಂದ್ಬಿಟ್ಟಿದ್ದಾನೆ. ಜಾಕೆಟ್ ಅಂತೂ ಸಾದ್ ಬಾಯಿ ಕೊಟ್ಟಿದ್ದಾನೆ, ಆದರೆ ಅವನಂತೂ ಶೂ ಸಹಿತ ಇಲ್ಲ. ಮುಂದೆ ಕೋಲ್ಡಲ್ಲಿ ಹೇಗಿರ್ತಾನೆ, ಅದು ಸಲುವಾಗಿ ಶೂನು ಈಗ ತೊಗೊಂಡಿದ್ದಾನೆ. ಕಂಫರ್ಟಬಲ್ ಏನಾವು? ಓಕೆ, ಶೂನು ತೊಗೊಂಡಿದ್ದಾನೆ. ಆ್ಯಂಡ್ ಚಾಚಾಕೆ ದುಕಾನ್ ಮೇ ಹಮ್ ಖರೀದೆ ಬ್ಲ್ಯಾಂಕೆಟ್, ಇಲ್ಲಿ ನಾವು ಬ್ಲ್ಯಾಂಕೆಟ್ ತೊಗೊಂಡಿದ್ದೀವಿ. ಚಾಚಾನು ಅರ್ಥ ಮಾಡಿಕೊಂಡು ತುಂಬ ಸ್ವಲ್ಪ ಕಡಿಮೆಗೆ ಕೊಟ್ಟಿದ್ದಾರೆ. ಅರ್ಥ ಹೇಳಿದೆ ನಾನು, ಹಿಂಗಾಗಿದೆ ಪಾಪ ಸಮಸ್ಯೆ ಇದೆ ಹೇಳಿ, ಹಾಗೆ ಕಡಿಮೆ ಪ್ರೈಸಲ್ಲಿ ಕೊಟ್ಟಿದ್ದಾರೆ. ಅಂತೂ ಎಲ್ಲ ಸ್ವಲ್ಪ ಸೆಟ್ ಆಗಿದೆ. ಇನ್ನು ಜರಿಕಾಯಿ ಒಂದು ಉಳಿದಿದೆ, ಜರಿಕಾಯಿ ಒಂದು ಅವ್ನು ತೊಗೋಬೇಕು. ಇಲ್ಲಿದ್ರೆ ಅವ್ನು ಮಧ್ಯಲ್ಲಿ ಸಿಕ್ಕಾಕೊಂತಾನೆ, ಯಾಕಂದರೆ ನೆಕ್ಸ್ಟ್ ಫ್ಯೂಲ್ ಸ್ಟೇಷನ್ ಇರೋದು ಬರೋಬ್ಬರಿ 400 ಕಿಲೋಮೀಟರ್ ನಂತರ. ಅಲ್ಲಿ ತನಕ ಅಂತೂ ಈ ಗಾಡಿ ಓಡಲ್ಲ. ಸೊ ಅದಕ್ಕೆ ಫಸ್ಟ್ ಫ್ಯೂಲ್ ಹಾಕೋಬೇಕು, ಫ್ಯೂಲೆಲ್ಲ ಜರಿಕೆ ಅಂತ ಓಡಲೇಬೇಕು. ಹೇಗೆ ಕಟ್ಟೋದು ಏನು ಗೊತ್ತಾಗ್ತಿಲ್ಲ, ಯಾಕಂದ್ರೆ ಇವನ ಜೊತೆ ನಾನೇ ಓಡಬೇಕು ಈಗ. ಬಾಯ್. ಓಕೆ ಬನ್ನಿ ಹೊರಡೋಣ. ಸೊ ಗೈಸ್, ಫೈನಲಿ ರೂಮ್ ರೀಚ್ ಆಗಿದ್ವಿ. ಒಂದೇ ರೂಮಲ್ಲಿ ನಾವೆಲ್ಲ ಮಂಗ್ತಾ ಇದ್ವಿ ಅಲ್ಲ, ಅದಕ್ಕಾಗಿ 3 ಜನ ಇದ್ವಿ. 2 ಜನರು ಬೆಡ್ಡಲ್ಲಿ, ಸಾದ್ ಬಾಯ್ ಆ್ಯಂಡ್ ಯೂರೋಪ್ ರೈಡರ್, ಯೂರೋಪ್ ರೈಡರ್ ಆ್ಯಂಡ್ ಸೂರ್ಯಬಾಯಿ ಮನಗಿದ್ದಾರೆ. ನೀವು ನೋಡ್ತಿದ್ರಲ್ಲ ಮನಗಿದ್ದಾರೆ. ಆ್ಯಂಡ್ ನಾನು ಇಲ್ಲಿ ಕೆಳಗಡೆ ಮನಗಿದ್ದೇನೆ. ನನಗೂ ಬೆಡ್ ಸಿಕ್ಕಿದ್ದೆ, ಬೆಡ್ ತೊಗೊಂಡಿದ್ದೀನಿ ನಾನು. ಎಷ್ಟು ಚೆನ್ನಾಗಿದೆ ಬೆಡ್ಡು. ಸಾದ್ ಬಾಯಿ ಇಲ್ಲ, ಅವ್ರು ಕೆಳ ಮಂಗ್ತಾರೆ, ನಿಮ್ಮ ಇಲ್ಲಿ ಮಂಗು ಅಂತ ಹೇಳಿದ್ರು. ನಾನು ಇರಲಿ, ಯಾಕಂತ ಹೇಳಿದ್ರೆ ಹೆಂಗಿದ್ರೆ ನಂದು ವಿತೌಟ್ ಮೆನಿ ಟ್ರಾವೆಲ್ ಸರಿ ಅಲ್ಲ ಅಂತ ಹೇಳ್ಕೊಂಡು ನಾನು ಮತ್ತೆ ಅಡ್ಜಸ್ಟ್ ಆಗ್ತೀನಿಲ್ಲ. ಆರಾಮಾಗಿ ಮನಗಿದ್ದೀನಿ, ಇಲ್ಲೇನು ಮತ್ತೇನು ಬೇಕು. ಹೊರಗಡೆ ಇತ್ತ ಚಂಡಿ ಉಂಟು. ಈಗಂತೂ ಹೊಸದು ಹೆಂಗಿದ್ರು ನಾವು ಬ್ಲ್ಯಾಂಕೆಟ್ ತಂದಿದ್ರಲ್ಲ, ಫಸ್ಟ್ ಓಪನಿಂಗ್ ನಾನೇ ಮಾಡ್ತಾ ಇದ್ದೇನೆ. ಮತ್ತೇನು ಬೇಕಿಡಿ, ಆರಾಮಾಗಿ ಮನ್ಕೊಳೋಣ. ಇವತ್ತಿನ ದಿವಸ ಮಾತ್ರ ತುಂಬ ಚೆನ್ನಾಗಿತ್ತು. ಸೂರ್ಯಬಾಯಿ ಇದ್ವಿ ಅವ್ರ ಜೊತೆ, ಗಾಡಿ ಪಂಚರ್ ಆಗಿದ್ದು ಮಾತ್ರ ವಾ ದಿವ್ರೇ. ಪಂಚರ್ ಶಾಪ್ ಸಿಗದೆ ಒದ್ದಾಡಾರ ಅಂದ್ರೆ ನಾವು ವಿಡಿಯೋ ಮಾಡ್ಲಿಕ್ಕೂ ಆಗಲಿಲ್ಲ. ಮುಂದಿನ ನಾಳೆಯಿಂದ ನಾನು ಸೂರ್ಯಬಾಯಿ ಒಟ್ಟಿಗೆ ಹೋಗ್ತಿದ್ದಾರೆ. ಆ್ಯಕ್ಚುಲಿ ನಾಳೆಯಿಂದ ಟಫೆಸ್ಟ್ ಸ್ಟ್ರೈಕ್ ಸ್ಟಾರ್ಟ್ ಆಗ್ತಿದೆ. ಯಾಕಂತ ಹೇಳಿದ್ರೆ ಸೂರ್ಯಬಾಯಿ ಗಾಡಿ ಫುಲ್ ಪಿಕಪ್ ಡೌನ್ ಆಗಿದೆ, ಏನಿಲ್ಲ ಗಾಡಿ. ಅಂಥದ್ದೇನಾದ್ರು ಅಪ್ಪು ಬಂತ ಅಂದ್ಬಿಟ್ರೆ ಇಬ್ಬರು ಇಳಿದು ಗಾಡಿ ದೂಕೊಂಡು ಹೋಗ್ಬೇಕು ಎಸ್ಲೆಟ್ ಕೊಟ್ಕೊಂತ, ಆ ಥರ ಆಗಿದೆ. ಆದ್ರೂ ಸೂರ್ಯಬಾಯಿದೊಂದು ಕನಸು, ನಂದು ಕನಸು, ಎಲ್ಲ ತುಂಬ ಎಲ್ಲ ಬೈಕರ್ದು ಕನಸೇಯ ಲದಾಖ್ ರೈಡ್ ಅನ್ನೋಂಥದ್ದು. ಅವ್ರ ಸ್ವಂತ ಬೈಕ್ ತೊಗೊಂಡು ಲದಾಖ್ ಹೋಗ್ಬೇಕು ಅಂತ ತುಂಬ ಆಸೆ ಮಾಡಿರ್ತಾರೆ. ಸೊ ಸೂರ್ಯಬಾಯಿದು ಒಂದು ಆಸೆ ನನಗೆ ಹೇಳಿದೆ. ಇಲ್ಲಿಂದ ಬಸ್ ಇದೆ, ಬೇಕಿದ್ರೆ ಬಸ್ಸಿಗೆ ಬೇಕಿದ್ರೆ ಹೋಗು ಅಂತೇಳಿ. ಇಲ್ಲ ಬ್ರೋ, ನನ್ನ ಆಸೆ ಮೇಲೆ ಬಂದಿದ್ದೇನೆ ನಾನು ಅಂತ ತುಂಬ ಬೇಜಾರು ಮಾಡ್ಕೊಂಡು ಹೇಳಿದ್ರು ದುಃಖದಲ್ಲಿ. ಅವ್ರು ದುಃಖ ನೋಡಿ ನಂಗೊಂದರು ಪಾಪ ಅನಿಸ್ತದಕ್ಕೆ ಹೇಳಿಬಿಟ್ಟೆ ಸೀದಾ ಯೂರೋಪ್ ರೈಡರ್ಗೆ, ಸಾದ್ ಬಾಯಿ ನೀವು ಮುಂದೆ ಹೊರಡಿ ಯಾಕಂದರೆ ಲೇಟ್ ಆಗ್ತದೆ. ಗಾಡಿ ನಾನು ಇವತ್ತು ಹೊಡೆದಿದ್ನಲ್ಲ, ಗಾಡಿ ನಾನು ಇವತ್ತೇ ರೈಡ್ ಮಾಡಿದ್ದೆ. ಅವ್ರ ಗಾಡಿ 30 ಕಿಲೋಮೀಟರ್ ನಾನು ರೈಡ್ ಮಾಡಿದ್ದೆ. ಯಾರ್ದು ಬೈಕು? ಸೂರ್ಯನ ಬೈಕು. 30 ಕಿಲೋಮೀಟ್ರಲ್ಲಿ ನಂಗೆ ಗೊತ್ತಾಯಿತು ಇದು ಗಾಡಿ ಮುಂದೆ ಹೋಗೋದಿಲ್ಲ, ಸಿಕ್ಕಾಟಿ ಲೇಟ್ ಆಗುತ್ತೆ ಹೇಳಿ. ಸೊ ಅದಕ್ಕೆ ಹೇಳಿಬಿಟ್ಟರಿಗೆ ಆಗೋದಿಲ್ಲ. ಮ್ಯಾಕ್ಸಿಮಮ್ 90 ಕಿಲೋಮೀಟರ್ ಹೋಗೋದು ಪರ್ ಡೇ. ಅದಕ್ಕೆ ಬೇಡ ಅಂತ ಹೇಳ್ಕೊಂಡು ನೀವು ಮುಂದೆ ಹೋಗ್ರಿ ಅಂದೆ. ನಾ ಇನ್ನೇ 400 ಕಿಲೋಮೀಟರ್ ಹೋಗ್ಬೇಕು, ಅಂದರೆ 4 ದಿವಸದಲ್ಲಿ ತೊಗೊಳತ್ತೆ. ನೋಡೋಣ, ಕವರ್ ಮಾಡೋಂಥ ಜಾಗದಲ್ಲಿ ಕವರು ಮಾಡೋಣ. ಯಾಕಂದರೆ ಅವನ ಡ್ರೀಮು ಫುಲ್ಫಿಲ್ ಮಾಡೋ ನನಗೂ ಖುಷಿ ಆಗುತ್ತೆ. ಇಂಥ ಒಂದು ನಿಜವಾಗ್ಲೂ ಸಮಸ್ಯೆ ಒಂದು ತುಂಬ ಇತ್ತು ಪಾಪ, ಯಾಕಂತಂದ್ರೆ ಶೂ ಇಲ್ಲ, ಬ್ಲ್ಯಾಂಕೆಟ್ ಇಲ್ಲ, ಗ್ಲೌಸ್ ಇಲ್ಲ, ಏನೇನಿಲ್ಲ, ಒಂದು ಮಂಕಿ ಹ್ಯಾಪ್ ಇಲ್ಲ. ಥಂಡಿಗೆ ಅಂತ ಹೇಳ್ಕೊಂಡು ಏನೇನಿಲ್ಲ ಅವನ ಹತ್ರ, ಆ ಥರ ಆಗ್ಬಿಟ್ಟಿತ್ತು. ಸೊ ಅದಕ್ಕಾಗಿ ನಂತೂ ಈಗೆಲ್ಲ ಸೆಟ್ ಆಗಿದೆ ಹೆಂಗಿದ್ರು, ಏನು ತಲೆ ವಿಷಯ ಇಲ್ಲ. ನಾನು ಹೆಂಗಿದ್ರು ಅವ್ರ ಜೊತೆ ಇದ್ದೇನೆ, ಅವ್ರ ಜೊತೆ ಹೋಗ್ತೇನೆ, ರೈಡ್ ಪೂರ್ತಿ ಎಲ್ಲ ಕಂಪ್ಲೀಟ್ ಮಾಡ್ತೇನೆ ಏನು ಬೇಕಾರಾಗಲಿ. ಆ್ಯಂಡ್ ಇವತ್ತಿನ ದಿವಸ ಮಾತ್ರ ತುಂಬ ಖುಷಿಯಾಗಿತ್ತು. ಯಾಕಂತ ಹೇಳಿದ್ರೆ ಅಟಲ್ ಟನಲ್ ಕ್ರಾಸ್ ಮಾಡಿದ್ವಿ, ಆ ಸಖತ್ ಮಜಾ ಕೊಡ್ತು. ವಿಡಿಯೋನು ಸ್ವಲ್ಪ ಚೆನ್ನಾಗಿ ಬರಲಿಲ್ಲ, ಯಾಕಂತಂದರೆ ಪೂಜಾ ದೀದಿ ತೆಗಿತಾ ಇದ್ರು ವಿಡಿಯೋ, ನಾನು ಬೈಕ್ ರೈಡ್ ಮಾಡ್ತಿದ್ದೆ. ಆದ್ರೂ ಅಡಿಲ್ಲ, ಚೆನ್ನಾಗೇ ಬಂದಿದೆ ಅಂದ್ಕೊಂಡಿದ್ದೇನೆ. ಆ್ಯಂಡ್ ಮತ್ತೊಂದೇನಂತ ಹೇಳಿದ್ರೆ ಅಟಲ್ನಲ್ಲಿ ಕ್ರಾಸ್ ಮಾಡಿದ್ದೆ, ಇಂದಿಷ್ಟು ಫ್ಯಾಮಿಲಿ ಎಲ್ಲ ಸಿಕ್ಕಿದ್ರು, ಗುಜರಾತಿಂದ, ಲಕ್ನೌವಿಂದ, ಪಂಜಾಬಿಂದ ಎಲ್ಲ ಸಿಕ್ಕಿದ್ರು. ಅವ್ರ ಜೊತೆ ತುಂಬ ಖುಷಿಯಾಯಿತು, ಎಲ್ಲ ಚಿಲ್ ಔಟ್ ಮಾಡಿದ್ವಿ. ಸಾದ್ ಬಾಯಿ ಹಾಗೆಯ ಯೂರೋಪ್ ರೈಡರ್ನಿಂದ ಎಲ್ಲ ಅವರು ಬರ್ನ್ ಔಟ್ ಮಾಡಿದ್ರು, ಎಲ್ಲ ಮಾಡಿದ್ರು.
ತುಂಬಾ ಚೆನ್ನಾಗಿತ್ತು. ಅಲ್ಲಿ ಮಾತ್ರ ಹುಡುಗರು ಎಲ್ಲ ಈ ತರ ರೇಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ಅವ್ರ ಬೈಕನ್ನ, ಒಂಥರ ಎಲ್ಲ ಫುಲ್ ಜನ ತುಂಬಿಬಿಟ್ಟಿದ್ರು. ಮತ್ತೆ ನಿಮಗೆ ಹೆಂಗಿದ್ರೆ ಇದೆಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಆ್ಯಂಡ್ ಕಮೆಂಟಲ್ಲಿ ಜೈ ಶ್ರೀರಾಮ್ ಅಂತ ಟೈಪ್ ಮಾಡಿ. ಆ್ಯಂಡ್ ಮತ್ತೊಂದೇನಂತಂದ್ರೆ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಆ ಪಾರ್ಟನ್ನು ಹೇಳಿ. ಆ್ಯಂಡ್ ಮತ್ತೊಂದೇನಂತಾದರೆ ಇವ್ರದ್ದು ಬೈಕಿನ ವ್ಯವಸ್ಥೆಯಿಂದ ನಮ್ಮದು ಕಾರ್ದುಂಗ್ಲಾ ಕಡೆ ಹೋಗ್ತಾ ಇದ್ದೀವಿ, ಅದ್ರ ನಂತರ ಯಾವ ಕಡೆ ಹೋಗ್ತೀವಿ ಅಂತ ಗೊತ್ತಿಲ್ಲ. ಆದಷ್ಟು ಟ್ರೈ ಮಾಡ್ತೇವೆ ಆಲ್ ಲದಾಖ್ ಟ್ರಿಪ್ ಏನಿದೆ ಪೂರ್ತಿ ಕವರ್ ಮಾಡಬೇಕು ಅಂದ್ಕೊಂಡಿದ್ದೇವೆ. ನೋಡೋಣ ಏನಾಗುತ್ತೆ ಅಂತ ಹೇಳ್ಕೊಂಡು ಓಕೆ, ನಾನು ನಾಳೆ ಬೆಳಗ್ಗೆ ಬ್ಲಾಗಲ್ಲಿ ಸಿಗ್ತೀರಿ. ಆ್ಯಂಡ್ ಬ್ಲಾಗ್ ಬರಲಿಕ್ಕೂ ಲೇಟ್ ಆಗುತ್ತೆ ಯಾಕಂದರೆ ನೆಟ್ವರ್ಕ್ ಇಲ್ಲ. ಎಣ್ಣೆ ನೋಡೋಣ ಏನಾಗುತ್ತೆ ಅಂತ ಹೇಳ್ಕೊಂಡು ಎಷ್ಟು ದಿವಸದ ನಂತರ ಬ್ಲಾಗ್ ಬರುತ್ತೇನೆ. ಓಕೆ, ನೆಕ್ಸ್ಟ್ ಬ್ಲಾಗ್ ಅಂತೂ ಸಿಕ್ಕೇ ಸಿಗ್ತೇನೆ. ಓಕೆ, ಒನ್ ಸೆಕೆಂಡ್ ಬೋಲೋ ಸಿಯಾವರ ರಾಮಚಂದ್ರ ಕೀ ಜೈ. Mai bade tum hi mana din mai ghar de rehni ma.